ಅಂಗಡಿಗರು ಮತ್ತು ಕೆಲವು ವ್ಯಕ್ತಿಗಳು ಬಂದು ಮನೆಯಿಂದ ಕರ್ಕೊಂಡು ಹೋಗಿರುವಂತಹ ದಯಾನಂದನನ್ನ ಭೀಕರವಾಗಿ ಹೊಡೆದು ಹೊಡೆದು ಸಾಯಿಸ್ತಾರೆ. ಇವತ್ತಿಗೆ 15 ದಿವಸ ನಡೆದಿದೆ, ಆದರೆ ಆ ಘಟನೆಗಳಿಗೆ ಕಾರಣರಾದವರನ್ನು ಇವತ್ತು ಕೂಡ ಬಂಧನ ಮಾಡಿಲ್ಲ. ಯಾವ ಕಾರಣಕ್ಕಾಗಿ ದಯಾನಂದನನ್ನ ಹೊಡೆದಿದ್ದಾರೆ, ಹೊಡೆದು ಹೊಡೆದು ಸಾಯಿಸಿದಂತ ಘಟನೆ ಕರ್ನಾಟಕ ರಾಜ್ಯದಲ್ಲೂ ಕೂಡ ನಡೀತಾ ಇದೆ ಅಂತ ಹೇಳಿದೆ. ಇವತ್ತು ಲಿಂಚಿಂಗ್ ಘಟನೆ ನಮ್ಮ ಕರ್ನಾಟಕ ರಾಜ್ಯಕ್ಕೆ ಕೂಡ ಕಾಲಿಟ್ಟಿದೆ. ಕೆಲವು ದಿನಗಳ ಹಿಂದೆ ಚಿತ್ರದುರ್ಗದಲ್ಲಿ ನಡೆದಂತ ತ್ರಿಶೂಲ ದೀಕ್ಷಾ ಘಟನೆ, ತ್ರಿಶೂಲ ದೀಕ್ಷೆಯಲ್ಲಿ ಅದೇ ಹೊನ್ನಾಳಿಯಲ್ಲಿ ಹುಡುಗರು ಶಾಮೀಲಾಗಿದ್ದಾರೆ. ಅಲ್ಲಿ ಸಿಕ್ಕಂತಹ ತ್ರಿಶೂಲವನ್ನು ಹಿಡಿದುಕೊಂಡು ಇದೇ ದಯಾನಂದನನ್ನ ಹೊಟ್ಟೆಗೆ ಚೂರಿಯಲ್ಲಿ ಹಿಡಿದು ಆಮೇಲೆ ಕರಳನ್ನ ಹೊರಗೆ ಬಡಿದು ಅತ್ಯಂತ ಅಮಾನುಷವಾಗಿ ಭೀಕರವಾಗಿ ಹೊಡೆದು ಬಂದಂತ ಘಟನೆ ನಮ್ಮ ಮುಂದೆ ಇದೆ. ಪಾಕಿಸ್ತಾನ ಧ್ವಜ ಅಂತ ಸುಳ್ಳು ಆರೋಪ ಮಾಡಿಕೊಂಡು ಮುಸಲ್ಮಾನ ಯುವಕರ ಮೇಲೆ ಯಾಕೆ ಈಗ ಹೊಡೆಯುತ್ತಾರೆ? ದನದ ಹೆಸರಲ್ಲಿ ಹೊಡಿತಾ ಇದ್ದಾರೆ. ಬಲವಂತವಾಗಿ ಜೈಶ್ರಾಮ್ ಅಂತ ಹೇಳ್ಕೊಳ್ಳುವಂತ ಹಿಂದುತ್ವದ ಈ ಪ್ರತಿಭಟಕರು ದೇಶವನ್ನು ಏನು ಮಾಡ್ತಾ ಇದ್ದಾರೆ? ಬಲವಂತವಾಗಿ ಜೈಶ್ರಾಮ್ ಹೇಳಬೇಕು ಅಥವಾ ಬಲವಂತವಾಗಿ ಜೈ ಹನುಮಾನ್ ಹೇಳಬೇಕು? ಹೇಳಿ ಪಾಟೀಲ್ ಅವರು ಆಕ್ಷನ್ ತೆಗೆಯುವುದಿಲ್ಲ. ಹಾಗಾದರೆ ಮುಸಲ್ಮಾನರು ರಕ್ಷಣೆ ಮಾಡಬೇಕಾದ್ರೆ ನಮಗೆಲ್ಲರಿಗೂ ಕೈಯಲ್ಲಿ ಚೂರಿ ಹಿಡಿಕೊಂಡು ಹೋಗ್ಬೇಕಾದಂತ ಅನುಮತಿ ಕೊಡಬೇಕು. ನಮ್ಮ ಕೈಯಲ್ಲಿ ಕತ್ತಿಯನ್ನು ಹಿಡಿದುಕೊಂಡು ಪೊಲೀಸರೇ, ಗೃಹಮಂತ್ರಿಗಳೇ, ಮುಖ್ಯಮಂತ್ರಿಗಳೇ, ಪ್ರಧಾನಮಂತ್ರಿಗಳೇ, ನೀವು ನಮ್ಮ ಈ ದೇಶದಲ್ಲಿ ಮುಸ್ಲಿಂ ನಾಗರಿಕರನ್ನು ರಕ್ಷಣೆ ಮಾಡಲಿಕ್ಕೆ ನಿಮ್ಗೆ ಸಾಧ್ಯ ಇಲ್ಲ, ನಿಮ್ಗೆ ಮನಸ್ಸಿಲ್ಲ ಅಂತ ಹೇಳಿದ್ರೆ ನೀವು ಹೇಳಿ ಮುಸಲ್ಮಾನ್ರೆ ನಿಮ್ಮ ರಕ್ಷಣೆ ನೀನು ನೀನೇ ಮಾಡಿಕೊಳ್ಳಿ ಅಂತ ಹೇಳಿ ನಮ್ಗೆ ಅಧಿಕಾರ ಕೊಡಿ. ನಮ್ಮ ಕೈಯಲ್ಲಿ ಚೂರಿ ಹಿಡಲಿಕ್ಕೆ ಅಧಿಕಾರ ಕೊಡಿ. ಚೂರಿ ಹಿಡ್ಕೊಂಡು ತಿಂತೇವೆ. ನಾವೇನು ಸಣ್ಣ ಪರಿವಾರದಲ್ಲಿ ಭಯಪಟ್ಟು ಜೀವನ ಮಾಡೋದಿಲ್ಲ. ಈ ದೇಶದ ಸ್ವಾತಂತ್ರ್ಯಕ್ಕಾಗಿ ಲಕ್ಷಾಂತರ ಮುಸಲ್ಮಾನರು ಜೀವವನ್ನು ಕೊಟ್ಟಿದ್ದಾರೆ. ಈ ದೇಶದ ಸ್ವಾತಂತ್ರ್ಯಕ್ಕಾಗಿ ಬ್ರಿಟಿಷರ ಗುಂಡಿಗೆ ನಾವು ಎದೆಯನ್ನು ಒಟ್ಟಿದ್ದೇವೆ. ನಾವು ಜೀವನಕ್ಕೆ ಎದುರಾಗುವಂತ ಒಂದು ಸಮುದಾಯ ಅಲ್ಲ. ನೀವು ನಮಗೆ ಪರ್ಮಿಷನ್ ಕೊಡಿ. ನಾವು ಕಾನೂನನ್ನು ಮೀರುವವರಲ್ಲ, ಯಾರ ಮೇಲೂ ಹಲ್ಲೆ ಮಾಡುವುದಿಲ್ಲ. ಆದ್ರೆ ನಮ್ಮ ಮೇಲೆ ಹಲ್ಲೆ ಮಾಡಲಿಕ್ಕೆ ಬರುವವರು ಬಲವಂತವಾಗಿ ಜಯಹನುಮಾನ್ ಅಂತ ಹೇಳ್ಕೊಳ್ಳುವಂತ ಜನ ಬಂದಾಗ, ಬಲವಂತವಾಗಿ ಜೈಶ್ರಾಮ್ ಅಂತ ಹೇಳ್ಕೊಳ್ಳುವಂತ ಜನ ಬಂದಾಗ ನಮ್ಮ ಜೀವನವನ್ನು ರಕ್ಷಣೆ ಮಾಡಲಿಕ್ಕೆ ಖಂಡಿತವಾಗಿ ನಮಗೆ ಗೊತ್ತಿದೆ. ನೀವು ತಿಳಿದಿರಲಿ. ಟಿಪ್ಪು ಸುಲ್ತಾನ್, ಉನ್ನಾನೆ ಟಿಪ್ಪು ಸುಲ್ತಾನ್ ಐಸಾ ಸಬಕ್ ಸಿಖಾಕರ್ ಹಮ್ ಅಂಗ್ರೇಜೋ ಕೋ ಲಲ್ಕಾರ್ ಕೆ ಯಹಾನ್ ಕ್ಯೂ ಲಲ್ಕಾರ್ ರಹೇ ಹಮ್ ಕ್ಯಾ ಹಮ್ ಆಪ್ಕೋ ಕುಛ ತಕ್ಲೀಫ್ ದೇ ರಹೇ ಹೈ ಕುಛ ತಂಗ್ ಕರ್ ರಹೇ ಹೈ ಕ್ಯಾ ಮುಸಲ್ಮಾನ್ ಕಭಿ ನಹೀ ಕರ್ತಾ ಇಸ್ಲಾಮ್ ಹಮೇ ಯೇ ನಹೀ ಸಿಖಾತಾ ಕೆ ಕಿಸೀ ಕೋ ಭಿ ತಂಗ್ ಕರೋ ಇಫ್ ಎ ಪರ್ಸನ್ ಸೇವ್ಸ್ ಒನ್ ಹ್ಯೂಮನ್ ಲೈಫ್ ಹಿ ಹ್ಯಾಸ್ ಸೇವ್ಡ್ ದಿ ಹೋಲ್ ಆಫ್ ದಿ ಹ್ಯೂಮನಿಟಿ ಜೋ ಸಬ್ರೇ ಸಂಸಾರಿ ವೋ ಕಿಸ್ ತರಹ ಸೇ ಮಾರಾ ಯೇ ದರ್ದ ಭರಿ ಹೈ ಟಿಪ್ಪು ಹಮ್ ದುಆ ಕರೆಂಗೆ ಯಹಾನ್ ಸೇ ಯೇ ಟಿಪ್ಪು ಯೇ ಹಮಾರಿ ಜೋ ಕುಛ್ ಭಿ ಎಸ್ಡಿ ಪೇ ಹೈ ಜೋ ಭಿ ಹಮ್ ಸೋಶಲ್ ಡೆಮೋಕ್ರೆಟಿಕ್ ಪಾರ್ಟಿ ಆಫ್ ಇಂಡಿಯಾ ಆಜ್ ಪೂರೆ ಶಹರ್ ಕೆ ಅಂದರ್ ಯಹಾಂ ಕೆ ಯಹಾಂ ಪರ್ ಹಮಾರೇ ಸೋಶಲ್ ಡೆಮೋಕ್ರೆಟಿಕ್ ಪಾರ್ಟಿ ಆಫ್ ಇಂಡಿಯಾ ಕೆ ಕಾರ್ಕುನೋ ಕೋ ಯಹಾಂ ಪರ್ ಟೌನ್ ಹಾಲ್ ಕೆ ಪಾಸ್ ಜಮಾ ಕರ್ಕೆ ಅಪ್ನೇ ಗುಸ್ಸೆ ಕಾ ಇಜ಼ಹಾರ್ ಕಿಯಾ. ಯೇ ಗುಸ್ಸಾ ಪೊಲೀಸ್ ಡಿಪಾರ್ಟ್ಮೆಂಟ್ ಕೆ ಖಿಲಾಫ್ ಹೈ, ಯೇ ಗುಸ್ಸಾ ಮೀಡಿಯಾ ಕೆ ಗೈರ್ ಜ಼ರೂರಿ ಡಿಬೇಟ್ಸ್ ಕೆ ಖಿಲಾಫ್ ಹೈ, ಔರ್ ಇಸಿ ತರೀಕೆ ಸೇ ಯೇ ಜೋ ಗುಸ್ಸಾ ಹೈ ಸಂಘ ಪರಿವಾರ್ ಕೆ ಖಿಲಾಫ್ ಹೈ. ಯಹಾಂ ಪರ್ ಮಾಬ್ ಲಿಂಚಿಂಗ್ ಜೋ ಹೋ ರಹೀ ಹೈ ಇಸ್ಕೆ ತಾಲ್ಲುಕ್ ಸೇ ಹಮ್ ಸಿಂಬಾಲಿಕ್ ಪ್ರೊಟೆಸ್ಟ್ ಕರ್ಕೆ ಹಮ್ನೆ ದೇಖಾ ಹೈ, ಲೇಕಿನ್ ಇಸ್ಕಾ ಕೋಯಿ ಇಲಾಜ್ ನಹೀ ಹೋ ರಹಾ. ಇಸ್ಲಿಯೇ ಹಮ್ ಸಂಘರ್ಷ್ ಕೆ ಸಾಥ್ ಅಪ್ನೇ ಗುಸ್ಸೆ ಕಾ ಯಹಾಂ ಪರ್ ಇಜ಼ಹಾರ್ ಕರ್ ರಹೇ ಹೈ, ಔರ್ ಯೇ ಎಹ್ತಜಾಜಾತ್ ಔರ್ ಅಲಗ್ ಅಲಗ್ ತರೀಕೆ ಸೇ ಹಮ್ ಆಗೇ ಲೇಕರ್ ಬಢೇಂಗೆ. ಚೂಂಕಿ ಯೇ ಮಾಬ್ ಲಿಂಚಿಂಗ್ ನಹೀ ಹೈ, ಯೇ ಮೊಬಲೈಜ್ ಲಿಂಚಿಂಗ್ ಹೋ ಚುಕಿ ಹೈ, ಔರ್ ಯಹಾಂ ಪರ್ ಹಮ್ ದೇಖ್ ರಹೇ ಹೈ ಕಿ ಟೆರರಿಸಮ್ ಶುರು ಹೋ ಆ ರಹಾ ಹೈ, ಇಸೆ ಹಮ್ ಚಡ್ಡಿ ಟೆರರಿಸಮ್ ಭಿ ಬೋಲ್ ಸಕ್ತೇ ಹೈ ಕಿ ಯಹಾಂ ಪರ್ ದಹಶತ್ ಫೈಲಾಯಿ ಜಾ ರಹೀ ಹೈ. ಏಕ್ ಆದ್ಮಿ ಕೋ 10-15 ಲೋಗ್ ಮಿಲ್ಕೆ ಉಸ್ ವಕ್ತ್ ತಕ್ ಮಾರ್ ರಹೇ ಹೈ ಜಬ್ ತಕ್ ಕೆ ಉಸೆ ಕಿ ಮೌತ್ ನಹೀ ಹೋ ಜಾತಿ, ಔರ್ ಫಿರ್ ಪೊಲೀಸ್ ವಾಲೆ ಉಸ್ಕೋ ಲೇ ಜಾಕರ್ ಇನ್ಸಾಫ್ ದಿಲಾನೆ ಕಿ ಬಜಾಯ್ ಉಸ್ಕಾ ಇಲಾಜ್ ಕರಾನೆ ಕಿ ಬಜಾಯ್ ಉಸ್ಕೋ ಥಾನೆ ಮೇ 3 ದಿನ ತಕ್ ಬಂದ್ ಕೆ ರಖತೆ ಹೈ, ಫಿರ್ ಉಸ್ಕೆ ಬಾದ್ FIR ನಹೀ ಹೋತಾ, ಉಸ್ಕೋ ಐಸೆ ಹಿ ಅಡ್ಜಸ್ಟ್ ಕರ್ಕೆ ಖತಮ್ ಕಿಯಾ ಜಾತಾ ಹೈ, ಗವರ್ನಮೆಂಟ್ ರೆಕಾರ್ಡ್ ಸೇ ಇಸ್ಕೋ ಹಟಾನೆ ಕಿ ಕೋಶಿಶ್ ಕರ್ತೆ ಹೈ. ತೋ ಯೇ ತಮಾಮ್ ಚೀಜೋ ಕೆ ಖಿಲಾಫ್ ಯೇ ಜೋ ಪೊಲಿಟಿಕ್ಸ್ ಚಲ್ ರಹೀ ಹೈ, ಯೇ ಹೇಟ್ ಪೊಲಿಟಿಕ್ಸ್ ಹೈ, ಇಸ್ಕೆ ಖಿಲಾಫ್ ಸೋಶಲ್ ಡೆಮೋಕ್ರೆಟಿಕ್ ಪಾರ್ಟಿ ಆಫ್ ಇಂಡಿಯಾ ಪೂರೇ ಹಿಂದೂಸ್ತಾನ್ ಕೆ ಅಂದರ್ ಅಪ್ನಾ ಎಹ್ತಜಾಜ್ ದರ್ಜ್ ಕರಾ ರಹೀ ಹೈ. ಗಲ್ಲಿ ಸೇ ಲೇಕರ್ ದಿಲ್ಲಿ ತಕ್, ಹರೇಕ್ ಹಳ್ಳಿ ತಕ್, ಹರೇಕ್ ಜಿಲ್ಲೆ ತಕ್, ಹರೇಕ್ ಗಲ್ಲಿ ತಕ್ ಹಮ್ ಜಾನೆ ಕಿ ಕೋಶಿಶ್ ಕರ್ ರಹೇ ಹೈ, ಔರ್ ಹರೇಕ್ ಇನ್ಸಾನ್ ಕೆ ಅಂದರ್ ಹಮ್ ಇನ್ಸಾನಿಯತ್ ಕಾ ಪೈಗಾಮ್ ಪಹುಂಚಾನೆ ಕಿ ಕೋಶಿಶ್ ಕರ್ ರಹೇ ಹೈ, ಔರ್ ಜಬ್ ದಹಶತ್ ಸರ್ ಸೇ ಊಪರ್ ಜಾಯೇಗಿ ತೋ ಫಿರ್ ಹಮ್ ಕಾನ್ಸ್ಟಿಟ್ಯೂಷನ್ ಕಾ ಸಹಾರಾ ಲೇಕರ್ ಹಮ್ ಇನ್ಸಾಫ್ ಕೋ ಹಾಸಿಲ್ ಕರ್ನೆ ಕೆ ಲಿಯೇ
जो लेवल की लड़ाई लड़ना है उसके लिए हमने तैयारी की है और हमारे कार्यकर्ता को भी हम तैयार किए हैं और आइंदा दिनों में अवाम को भी हम तैयार करेंगे। अब सीधे सीधे किसको जिम्मेदार मानते हैं? इसमें मैंने बताया पुलिस जिम्मेदार है, संघ परिवार जिम्मेदार है और फिर मीडिया जिम्मेदार है और इसी तरीके से ये जितने भी सरकारें हैं चाहे वो सेक्युलर नाम से हो चाहे वो कम्युनल नाम से हो सरकारें इसकी जिम्मेदार है। जी आपका नाम? शामिल है क्योंकि मीडिया में कर्नाटक में जो मीडिया चलता है ये पूरा मीडिया में छोटे छोटे इश्यू लेकर क्राइम शो करते हैं लेकिन इतने बड़े लिंचिंग होने के जो इंसिडेंट है इसके बारे में कोई आवाज़ नहीं है, कोई चर्चा नहीं है। और दूसरी बात ये है गवर्नमेंट भी इतना बड़ा हादसा उधर दावणगेरे जिले के होनाली में हुआ है उसमें SP कुछ लोगों को सेफ करने के लिए साजिश कर रहा है। हम बोलने के बाद भी 5 लोगों का नाम देने के बाद भी उनके ऊपर केस फाइल नहीं कर रहा है, इसका मतलब क्या है? SP भी शामिल है, वहाँ के पुलिस शामिल है, इधर MB पाटिल जो गृह सचिव है वो भी नहीं आया और चीफ मिनिस्टर में आया, पूरे सरकार पुलिस के मिलावट में इतने बड़े हादसा होने के बावजूद भी यहाँ कोई एक्शन नहीं है। तो इसके खिलाफ पूरे SDPI पूरे स्टेट के अंदर हम लोग बहुत बड़ा एहतजाज हम लोग शुरू किए हैं, जिले जिले स्तर पर हम लोग हमारा एहतजाज हम लोग ऑलरेडी तय किए हैं और ये शुरुआत है, इसको आखिर तक हम लेके जाएंगे कर्नाटक में और एक बार कहाँ भी लिंचिंग होने के लिए हरगिज़ नहीं देंगे। थैंक यू वेरी मच। अस्सलाम वालेकुम रहमतुल्लाहि व बरकातुहू। आज जो हिंदुस्तान के अंदर जो भी गलाटे हो रही जो भी क्या नाम उसका तबरेज़ अंसारी के बारे में जो भी हिंदुस्तान सही इंसाफ की तरफ है, पूरा हिंदुस्तान तबरेज़ अंसारी के हिस्से में है, जो भी कर रहे सही कर रहे, जो मुसलमान आज नहीं जागे तो फिर कभी नहीं जागते, जागने का मौका है जागो। ये RSS लेंगे डर लेगो इनको डर लेगो ना हो, हमारा हिंदुस्तान है, हक बनता है, हर मुसलमान को हक बनता है, हर दलित को हक बनता है, हिंदुस्तान में जात जमात में है, ये आपको हिंदुस्तान हमारा हमारे हिंदुस्तान में हमारा हक बनता है, हमें किसी को डरने की जरूरत नहीं है, हमें क्या हुआ था हमें हक के वास्ते रहने वाले, जागो सब भी जागो। और दलितों को मार रहे मैन आगे रिस्क मारते चर्चा फोड़ रहे कई के वास्ते पड़ रहे RSS वाले इतना कहीं को छोड़ दिया ली, जागना मुसलमान क्या है जागना, मेनारिटी जो भी है जागो, जाग पे उनके खिलाफ लड़ो, निकरों को डरो ना को, इंशाअल्लाह अल्लाह साथ देता है।